ನಿನ್ನ ಮೈ ಮೇಲೆ ತೊಟ್ಟಿರುವ ಬಟ್ಟೆ ಕೂಡ ನನಗೆ ಕಾಣಿಸುತ್ತದೆ. ವೆರಿ ಗುಡ್. ತಿಲಾ, ಎಲ್ಲವನ್ನೂ ಬಿಚ್ಚಿಕೊಟ್ಟು ಹೋಗ್ತೀನಿ, ಆದರೆ ಹೋಗೋದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತೀನಿ ತಲೆಗಿಟ್ಕೊತಾಯಿ. ಈ ನಿನ್ನ ಸೌಂದರ್ಯ ಅನ್ನೋದು ಮಧ್ಯಾಹ್ನದ ಬಿಸಿಲಿದ್ದಂಗ. ಮಧ್ಯಾಹ್ನದ ಬಿಸಿಲು ಮುಳುಗಿ ಹೋದ ಮೇಲೆ ಹೇಗೆ ಸೂರ್ಯನಿಗೆ ಬೆಲೆ ಇರಲ್ವೋ ಹಾಗೆ ನಿನ್ನ ಸೌಂದರ್ಯ ತೀರಿ ಹೋದ ಮೇಲೆ ನಿನ್ನ ಹಂದಿರು ಮೂಸಿದ್ದದು. ದೊಡ್ಡ ಜೈಮಾಲ ತುಣುಕಿನ ಪಿನಕಿಕ್ಕೆ ಸೌಂದರ್ಯದ ಬಗ್ಗೆ ಮಾತಾಡ್ತಾಳ. ಒಂದಿಲ್ಲ ಒಂದು ದಿನ ನೀ ನನ್ನ ಕಾಲಿಗೆ ಬಂದ ಬೆಳೆ ಪರಿಸ್ಥಿತಿ ಬರಲಿಲ್ಲ ಅಂದ್ರೆ ನನ್ನ ಹೆಸರ ಅರ್ಥ ಅಲ್ಲ. ಹಾಗೆ ಹಿಂದೆ ನೋಡದೆ ಮುಂದಕ್ಕೆ ಹೊರಟು ಹೋಗಬೇಕು. ಓಕೆ, ಆದ್ರೆ ನನಗೆ ಬಂದ ಗತಿ ಅದನ್ನು ಬಿಡಲಾರ್ದಂತ ನಾಚಿಕೆ ಹೆಂಗಸದೊಳಕ್ಕೆ ಅಣ್ಣ ಬಾಡ. ಇಷ್ಟು ದಿನ ಆರಿ ಬೆಳೆದ ಈ ಮನೆ ಎಂಬ ಮನೆ ಮಹಾಲಕ್ಷ್ಮಿಗೆ ಕೊನೆಯ ನಮನ ಸಲ್ಲಿಸಿ ಶಂಕರ್ ಮಾಡಿಕೊಂಡ ಮಡದಿಯ ಮಾತಿಗೆ ಮಣಿ ಹಾಕಿ ಈ ಅಣ್ಣಂದ್ರೆ ಎನ್ನುವ ಖಬರ್ ಇಲ್ಲದೆ ಹೆಂಡತಿಯ ತಾಳಕ್ಕೆ ಹೆಜ್ಜೆ ಹಾಕುತ್ತಿರಲಿಲ್ಲ. ಇಂದು ನಿನ್ನ ಹೆಂಡತಿಯ ಮಾತು ಕೇಳಿ ಅಣ್ಣಂದ್ರೆಯನ್ನು ಮನೆ ಬಿಟ್ಟು ಹೊರಗೆ ಹತ್ತಾ ಇರೋತೀವಿ. ಹೋಗುವಾಗ ಮಣಿಗೆ ಹಿರಿಯರಾದ ನಿನ್ನ ಅಣ್ಣ ಒಂದು ಮಾತು ಹೇಳಿಕೊಟ್ಟು ಹೋಗ್ತಾನೆ. ನೀನು ಮಾಡಿಕೊಂಡ ಮಡದಿ ಇವರು ಗಲತಿ ಗಂಗವನ್ನ ಹೊತ್ತ ಹಾದರಗೆತ್ತಿ ಇಂದಿಲ್ಲ ನಾಳೆ ಈ ಹಾದರಗಿತ್ತಿ ಮಾತುಕೆಯನ್ನು ನನ್ನ ತಮ್ಮನ ಕಳ್ಕೊಂಡಿ ಅಂತ ಈ ಮಾರು ದೇಶದ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ. ಇದ ಕೂಡಿದ ಸಮಾಜದೊಳಗ ಅಣ್ಣಂದರಿಗೆ ತಪ್ಪಾಗೈತನ್ನ ಆತ ಕಾಲ ಬಿದ್ದ ಬೀಳ್ತಿ. ಇದು ಮಾತುಕೆ ಸಾಕ್ಷಿಯಾಗಿ ಹೊರಟು ಹೋಗೋಣ. ಕಸುಗಳು ಸರಗಿದವು, ಆಸೆಗಳು ಸರಗಿದವು ಮರುಗಿದವು. ಸೋಮ ಕರ ಮಾತಾ